ಮತ್ತೆ ಮತ್ತೊಂದು ವಿಚಾರ, ಈಗ ಮೊನ್ನೆ ಕುಕ್ಕರ್ ಬ್ಲಾಸ್ಟ್ ಸಂಬಂಧಪಟ್ಟಾಗೆ ಡಿ ಕೆ ಶಿವಕುಮಾರ್ ಕಳೆದ ಆ ಸಂದರ್ಭದ ಹೇಳಿಕೆ, ಮತ್ತೆ ಇವಾಗ ತನಿಖೆ ಆದ ನಂತರ ಎನ್ ಐ ಎ ಹೇಳ್ತಾ ಇರ್ತಕ್ಕಂಥ ವಿಚಾರಗಳು. ಸೊ ಭಯೋತ್ಪಾದಕತೆಗೆ ಧರ್ಮ ಇಲ್ಲ, ಆದರೆ ಬಹುತೇಕ ಭಯೋತ್ಪಾದನಾ ಚಟುವಟಿಕೆಯಲ್ಲಿ ಬರೀ ಅಲ್ಪಸಂಖ್ಯಾತರು ಇರ್ತಾರೆ ಅನ್ನೋ ಒಂದು ಆರೋಪವನ್ನು ಮಾಡ್ತಾರೆ. ಅದು ಪ್ರಕರಣಗಳನ್ನು ಕೂಡ ನೋಡಿದಾಗ ಅದ್ರ ಬಗ್ಗೆ ತಾವೇನು ಹೇಳ್ತೀರಿ? ನೋಡಿ, ಭಯೋತ್ಪಾದಕ ಧರ್ಮ ಇಲ್ಲ. ಭಯೋತ್ಪಾದಕರಲ್ಲಿ ಎಲ್ಲಾ ಧರ್ಮದವರು ಕೂಡ ಇರ್ತಾರೆ. ವಿಶ್ವ ಮಟ್ಟದಲ್ಲಿ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಇದು ನೋಡುವಾಗ ಹಾಗೆ ಕಾಣ್ಬೋದು ಒಂದು ವರ್ಗದ, ಯಾಕೆ ಅಲ್ಲಿ ಜಾಸ್ತಿ ಇರುವಂಥದ್ದು, ನಾವು ಯಾರು ಇಲ್ಲ ಅಂತ ಹೇಳಿ ಕೂಡ ಇಲ್ಲ. ಇವತ್ತು ಮಹಾತ್ಮ ಗಾಂಧೀಜಿಯನ್ನು ಬಂದು ನಮಸ್ಕಾರ ಹೋಗಿ ಮಾಡುವಂಥ ಸ್ಟೈಲಲ್ಲಿ ಬಂದು ಎದ್ದು ನಿಂತು ಶೂಟ್ ಮಾಡ್ತಾರಲ್ಲ, ಅವರು ಬಯೋಟಿಸೋರಲ್ವಾ? ಖಾಲಿಸ್ತಾನ ಬೇಕಂತ ಹೇಳಿ ಅವ್ರು ಇಡೀ ದೇಶದಲ್ಲಿ ಭಯನ ಹುಟ್ಟಿಸುವ ಕಾಲದಲ್ಲಿ ಆಗ ಅದು ಬರೋದಿಲ್ವಾ? ಎಲ್ ಟಿ ಟಿ ಆಗುವಾಗ ಅವರು ಇದಾಗಲಿಲ್ವಾ ಅಲ್ವಾ? ಪ್ರಜ್ಞಾ ಸಿಂಗ್ ಅಂತ ಹೇಳಿ ಹಲವಾರು ಮಲೆಂಗಾವ್ ಸ್ಫೋಟ, ಇನ್ನೊಂದು ಸ್ಫೋಟದಲ್ಲಿ ಜೈಲಲ್ಲಿ ಹಾಕಿದ್ರು ಅಲ್ವಾ? ಅವ್ರನ್ನ ಬಿಡುಗಡೆ ಬಂದು ಅವ್ರಿಗೆ ಇವ್ರು ಎಂ ಪಿ ಟಿಗೆ ಎಂ ಪಿ ಮಾಡ್ತಾರೆ, ಅಲ್ಲಿ ಹೋಯ್ತಾ ಭಯೋತ್ಪಾದಕನಿಂದ ಹೋಯ್ತು? ಸೊ ಯಾರೆಲ್ಲ ಭಯನ ಉತ್ಪಾದನೆ ಮಾಡ್ತಾರೆ ಅವರೆಲ್ಲ ಭಯೋತ್ಪಾದಕರೇ. ಅದು ಯಾರೇ ಇರಲಿ, ಎಲ್ಲ ಜಾತಿ ವರ್ಗದವರು ಬಹುಶಃ ಇವತ್ತು ಇರುವಂಥದ್ದು. ಅದನ್ನು ನಾನು ಹೇಳ್ದು, ನೀವು ಭಯೋತ್ಪಾದಕ ನೀವು ಧರ್ಮ ಯಾಕೆ ಕಟ್ತೀರಿ? ಕಟ್ಟಬೇಡಿ. ನೀವು ಜಾತಿಯಾಗಿ ಕಟ್ತೀರಿ? ಭಯೋತ್ಪಾದಕ ಭಯೋತ್ಪಾದಕ ಎಸ್ ಓಕೆ. ಇವತ್ತು ಅಲ್ಲಿ ಅಂತ ಒಂದು ಮಂಗಳೂರು ಮಣ್ಣು ಅನೂಪ್ ಎಂಬ ಹೆಸರು ಗೊತ್ತಿಲ್ಲ, ಅನೂಪ್ ಎಂಬ ಏನೋ ಒಂದು ಹೆಸರು ನಾವು ವಿವೇಕಾನಂದ ನಿಮ್ಮ ಏರ್ಪೋರ್ಟ್ಗೆ ಬಾಂಬ್ ಇಟ್ರು ಅಲ್ವಾ? ಅವ್ರ ಮಾನಸಿಕ ಅಸ್ವಸ್ಥ ಅಂತ ಹೇಳಿದ್ರು, ಅದನ್ನು ಏನು ಮಾತಾಡಲಿಲ್ಲ. ಯಾಕೆ? ಅವನ ಜಾತಿ ನಮಗೆ ಮುಖ್ಯ ಅಲ್ಲ. ಇದರಲ್ಲಿ ಅವನು ಇರ್ದವನು ಜೈಲಲ್ಲಿದ್ದಾನೆ, ಅವ್ನು ಮಾನಸಿಕವಾಗಿ ಸರಿ ಇಲ್ಲ ಅಂತ ಹೇಳಿ, ಅದರ ಬಗ್ಗೆ ಅವನು ಸರಿ ಇಲ್ಲ ಅಂದ್ರೆ ಅವನಿಗೆ ನಮಗೆ ಇಲ್ಲಿ ಯಾವುದೇ ಜಾತಿ ವರ್ಗ ಬರೋದಿಲ್ಲ. ಒಂದೊಂದು ಪ್ರಶ್ನೆ ನಾನು ಈ ಸಂದರ್ಭ, ಮಂಗಳೂರು ಆ ಕುಕ್ಕರ್ ಏನು ಆಟೋದಲ್ಲಿ ಸ್ಫೋಟ ಆದಂಥ ಸಂದರ್ಭ, ಆ ಸನ್ನಿವೇಶ, ಅದನ್ನು ಡಿ ಕೆ ಶಿವಕುಮಾರ್ ಅವ್ರ ರಿಯಾಕ್ಷನ್ ಮತ್ತೆ ಈಗಿನ ಬಂದಿರೋದು, ಅದ್ರ ಬಗ್ಗೆ ತಾವೇನು ವ್ಯಾಖ್ಯಾನ ಮಾಡ್ತೀರಿ? ಡಿ ಕೆ ಶಿವಕುಮಾರ್ ಅವ್ರು ಏನೇಳಿದ್ದಾರೆ ಅಫಿಷಿಯಲ್ ಆಗಿ ಇಲಾಖೆಯವರ ಹೇಳಿಕೆ ಕೊಡಲಿ. ನೀವು ರಾಜಕೀಯದವರು, ನಿಮ್ಮ ರಾಜಕೀಯಗೋಸ್ಕರ ಯಾಕೆ ಗೊಂದಲ ಸೃಷ್ಟಿ ಮಾಡ್ತೀರಿ? ಎನ್ ಐ ಮುಖ್ಯಸ್ಥರು, ಪೊಲೀಸ್ ಡಿ ಜಿ ಪಿಗಳು, ಎಸ್ ದೇ ಹ್ಯಾವ್ ಟು ಗಿವ್ ದ ಸ್ಟೇಟ್ಮೆಂಟ್. ಅದು ಬಿಟ್ಟು ಅವರಲ್ಲಿ ತನಿಖೆ ಪ್ರೊಸೆಸ್ ಅಲ್ಲಿ ಇರುವಾಗ ನೀವು ರಾಜಕೀಯಗೋಸ್ಕರ ತರುವುದು ಯಾಕೆಂತ ಮಾತ್ರ ಪ್ರಶ್ನೆ ಮಾಡಿದ್ರು. ಅದನ್ನು ವಿಚಾರ ಮಾಡಿ ನಾನು ಅವತ್ತು ಹೇಳಲ್ಲ, ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಆಗಲಿಕ್ಕೆ ರಾಜ್ಯ ಸರ್ಕಾರದ ಇಂಟೆಲಿಜೆನ್ಸ್ ಫೇಲಿಯರ್ ಇಸ್ ಅ ಮೇನ್ ರೀಸನ್. ಯಾಕೆಂತ ಹೇಳಿದ್ರೆ, ಇದೇ ಹುಡುಗ ಯಾರು ಕುಕ್ಕರ್ ಬ್ಲಾಸ್ಟ್ ಮಾಡಿದಲ್ಲ, ಅವನು ಒಂದು 6 ತಿಂಗಳ ಹಿಂದೆ ನಮ್ಮ ಕೋರ್ಟ್ನಲ್ಲಿ ಬಂದು ಏನೆಲ್ಲ ಬರೆದಿದ್ದ, ಏನ ತಾಲಿಬಾನ್ ಎಂದ ಏನಲ್ಲ, ಅವು ಮೀಡಿಯಾದಲ್ಲಿ ಬಂತು. ನಾನು ಎಲ್ಲೂ ನಾವು ಕೂಡ ಎನಿಸಿದ್ದೇವೆ, ಯಾರು ಮಾರ ಈಗ ಕೋರ್ಟ್ಗೆ ಬಂದಲ್ಲಿ ಬರೆಯೋ ಧೈರ್ಯ ಯಾರಿಗೆ ಅದು ಬರ್ತದ ಅಂದ್ರೆ ಕಾನೂನು ಸುಸಾಳ ಆಗಿದೆ ಅಲ್ಲ, ಆಸ್ತಾಗಿದ್ದು ಅಲ್ಲ, ಯಾರು ಧೈರ್ಯ ಬರ್ಬೋದು? ಯಾರ್ಯಾರು ಬರೀತಾರೆ ಸುಮ್ಮನೆ ಕೆಟ್ಟ? ಮತ್ತೆ ಪೊಲೀಸ್ ಇಲಾಖೆ ಚೆನ್ನಾಗಿ ಇಂಟೆಲಿಜೆನ್ಸ್ ಎಲ್ಲ ವರ್ಕೌಟ್ ಮಾಡಿ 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 ಇವನು ಸಿಕ್ಕಿಬಿದ್ದ. ಇವನು ಮತ್ತೆ ಇನ್ನೊಬ್ಬ ಶಿವಮೊಗ್ಗದವ್ರು, ಇವರು ಶಿವಮೊಗ್ಗದಲ್ಲಿ ಇಲ್ಲಿ ಬಂದು ಮಂಗಳೂರಲ್ಲಿ ಇದು ಮಾಡಿ ಬರೆದು ಸಿಕ್ಕಿಬಿದ್ದಲ್ಲ, ಸಿಕ್ಕಿ ಜೈಲಲ್ಲಿ ಹಾಕಿದ್ರು. ಇವನು ತನಿಖೆ ಮಾಡುವಾಗಲೇ ಗೊತ್ತಾಗ್ತದೆ ಇವನು ಯೂಟ್ಯೂಬ್ ಮತ್ತು ಇದರಿಂದ ಇವನು ಪ್ರೇರಿತನಾಗಿದ್ದಾನೆ ಅಂತೇಳಿ. ಇವನು 6 ತಿಂಗಳಂತ ಜಾಮೀನಲ್ಲಿ ಬಂದ ನಂತರ ಒಂದ ಜಾಮೀನ್ ಆಗದ ರೀತಿಯಲ್ಲಿ ಪೊಲೀಸ್ನವರು ಸ್ಟ್ರಿಕ್ಷನ್ ಕಠಿಣವಾದ ಶಿಕ್ಷೆ ಒಳಗಡೆ ಆಗಬೇಕಿತ್ತು. ಅವನು ಇವರೇ ಪೊಲೀಸ್, ಇವರೇ ಬಿಜೆಪಿ, ಅವರದೇ ಕಾನೂನು, ಇವರೇ ಸರ್ಕಾರ ನಡೆಸುವವರು, ಇವರದೇ ಪಬ್ಲಿಕ್ ಪ್ರಾಸಿಕ್ಯೂಟ್ರು. ಈ ರೀತಿ ಬರೆದವನು ಹೊರಗೆ ಬರ್ತಾನೆ 6 ತಿಂಗಳಲ್ಲಿ ಹೊರಗೆ. ನಾನೊಂದು ಅದು ಯಾರೊಬ್ಬ ಕಾಮನ್ ಮ್ಯಾನ್ ಭಾವನ ಮೇಲೊಂದು ಗಲಾಟೆ ಆಗಿ ಅವನು ಜೈಲಿಗೆ ಹೋಗಿ ಬಂದರೆ ಅವನ ಮೇಲೆ ರೌಡಿ ಶೀಟ್ ಹಾಕಿ ನೀನು ವಾರಕ್ಕೆ ಒಂದು ಸೈನ್ ಹಾಕಬೇಕು, ಸೈನ್ ಹಾಕಿದ ಅವನು ಪೊಲೀಸ್ ಕಳಿಸಿದ್ದು ಎಲ್ಲ ಮಾಡ್ತಾರೆ. ಇಷ್ಟು ದೊಡ್ಡ ಆರೋಪಿಯನ್ನು ಇವ್ ಬಿಟ್ಟ ನಂತರ ಇವನನ್ನು ಯಾಕೆ ಇವ್ರು ಹೇಳಿಲ್ಲ ನೀನು ವಾರಕ್ಕೆ ಬಂದು ಸೈನ್ ಹಾಕಬೇಕಂತ ಯಾಕೆ ಹೇಳಿಲ್ಲ? ಅಥವಾ ಇವನನ್ನು ಟ್ರಾಪ್ ಮಾಡಿಕೊಂಡು ಇವನು ಎಲ್ಲಿಗೆ ಹೋಗಿದ್ದಾನೆ, ಇವನು ಎಲ್ಲಿದ್ದಾನೆ ಅಂತ ಡೈಲಿ ಅವನ ಮೊಬೈಲ್ ಡಂಪ್ ಮಾಡಿಕೊಂಡು ಯಾವ ಲೊಕೇಶನ್ ಇದ್ದಾನೆ ಅಂತೇಳಿ ಇವರು ಇಂಟೆಲಿಜೆನ್ಸ್ ಆಗಿ ಇವನಿಂದ ಹೋಗಲಿಲ್ಲ. ಇವನು ಅಲ್ಲಿಂದ ಹೋಗಿ ಶಿವಮೊಗ್ಗಕ್ಕೆ ಹೋದ, ಇದರಲ್ಲಿ ಶಿವಮೊಗ್ಗ ಏನು ರಾಣಿಬೆನ್ನೂರಿನ ಊರು ಬಿಟ್ಟು ಇವನು 3 ತಿಂಗಳು ಇವನು ಊರಲ್ಲಿಲ್ಲ, ಇವನು ಮೈಸೂರಲ್ಲಿ ಬಂದು ಮಾಡ್ತಾರೆ, ಡಿಪಾರ್ಟ್ಮೆಂಟ್ ಗೊತ್ತೇ ಇಲ್ಲ. ದುರಂತ ಏನ್ ಗೊತ್ತಾ, ಯಾರು ಗೊತ್ತೇ ಇಲ್ಲ. ಮೊನ್ನೆ ಸಿಕ್ಬಿದ್ನಲ್ಲ, ಈಗ ನಮ್ಮ ಆಫೀಸ್ ಏನ್ ದಾಸರಳ್ಳಿ ಇದೆ ಬೆಂಗಳೂರು ಅಮೃತಳ್ಳಿ, ಇಲ್ಲೇ ಒಂದು 500 ಮೀಟರ್ ಮರ ಇತ್ತಂತ. ನನಗೆ ಆಶ್ಚರ್ಯ, ಯಾವಾಗ ಮೊನ್ನೆ ಅದನ್ನ ಅರೆಸ್ಟ್ ಮಾಡಿದಾಗ, ಎನ್ ಐ ಅವ್ರು ಬಂದು ಅರೆಸ್ಟ್ ಮಾಡಿದಾಗ 3 ದಿನದ ಹಿಂದೆ ಆಗಿರ್ತಕ್ಕಂಥ ಘಟನೆ, ನಮ್ಮ ಆಫೀಸಿಂದ 500 ಮೀಟರ್ ವ್ಯಾಪ್ತಿಲಿ ಯಾಕೆ ಈ ತರ ಕಾಡ್ತಿದೆ? ನಿಮ್ಗೆ ಪ್ರಶ್ನೆ ಸಹಜ. ಇಂಟೆಲಿಜೆನ್ಸ್ ಏನ್ ಮಾಡ್ತಿತ್ತು? ಏನ್ ಮಾಡ್ತಿತ್ತು? ಅವನ ಊರು ಬಿಟ್ಟು ಇವನು 3 ತಿಂಗಳ ತನಕ ಮೈಸೂರಿಗೆ ಕೂತ್ಕೊಂಡಿದ್ದಾನೆ, ಪೊಲೀಸ್ನವ್ರಿಗೆ ಇವನು ಗೊತ್ತೇ ಇಲ್ಲ ಅಂತ ಹೇಳಿದ್ದಾರೆ.
ಇರುದೇ ಒಂದು 50 ಅವರದಿಂದ ಇರಬಹುದು ಕೇಸ್. ಅವರನ್ನು ಟ್ರ್ಯಾಕ್ ಮಾಡ್ಕೊಂಡು ಹೋಗಬೇಲ್ಲ. ಇವನು ನೋಡಿ ಮಂಗಳೂರಿಗೆ ಬಂದ. ನಮ್ಮ ಮಂಗಳೂರಿನ ಒಂದು ಇತಿಹಾಸ ಮತ್ತು ಒಂದು ಧಾರ್ಮಿಕ ಎಲ್ಲ ಧರ್ಮದ ಕೇಂದ್ರಗಳ ಒಂದು ದೊಡ್ಡ ಮಟ್ಟ ಶಕ್ತಿ ಮುಖಾಂತರ ಇವತ್ತು ಆ ರಿಕ್ಷಾದಲ್ಲಿ ಹೋಗುವ ಜಂಪ್ ಆಗಿದ್ದು ಬ್ಲಾಸ್ಟ್ ಆಯಿತು. ಅದು ದೇವರೊಂದು ದಯೆ. ಅದು ಬಿಟ್ಟು ಅವನು ಎಲ್ಲಿಯಾದರೂ ಬಸ್ ಸ್ಟ್ಯಾಂಡ್ ಅಲ್ಲಿ ರೈಲ್ವೆ ಸ್ಟೇಷನ್ ಮಾರ್ಕೆಟ್ ಅಲ್ಲಿ ಇಟ್ಟು ಅವನು ಟ್ರೈನ್ ಹತ್ತಿ ಹೋಗ್ತಿದ್ರೆ ಅಲ್ಲಿ ಏನಾದರೂ ಆಗ್ತಿದ್ರೆ ಪರಿಸ್ಥಿತಿ ಏನಾಗ್ತಿತ್ತು? ಕಾಮನ್ ಅಲ್ವಾ? ಸೊ ಈ ಬಿಜೆಪಿದಲ್ಲಿ ಏನಾಗಿದೆ ಅಂತಲ್ಲ, ಈಗ ಇರ್ತಿದ್ದ ತನಿಖೆ ಮಾಡಿ ಕಟ್ಟಿನ ಗಲ್ಲು ಶಿಕ್ಷೆ ಬೇಕಾದ್ರೆ ನಾವು ಯಾರು ಬೇಡ ಅದು ಇದನ್ನೇ ರಾಜಕೀಯವಾಗಿ ತಗೊಂಡು ದಯವಿಟ್ಟು ಯಾರು ಕೂಡ ಹೋಗಬಾರ್ದು, ಆಲೋಚನೆ ಮಾಡಬಾರ್ದು, ಅವ್ರಿಗೆ ಜಾತಿ ಪಟ್ಟ ಕಟ್ಟಬಾರ್ದು. ಯಾವ ಮುಸ್ಲಿಂ ಅವನ ಮನೆಯವರು ಕೂಡ ಅದನ್ನು ಒಪ್ಪುದಿಲ್ಲ. ಎಷ್ಟೋ ಮುಸ್ಲಿಂ ಭಯೋತ್ಪಾದಕ ಅಥವಾ ಏನಾದರೂ ಇವನು ಗಲಾಟೆ ಮಾಡಿದವರು ಅಥವಾ ಒಂದು ಮರ್ಡರ್ ಮಾಡಿದವರು ಅವರು ಜೈಲಲ್ಲಿದ್ದು ಅವರ ಮನೆಯವರು ತೀರಿ ಹೋದಾಗ ಬಂದರೆ ಅವನ ಮುಖ ನೋಡ್ಲಿಕ್ಕೆ ಕೂಡ ಕೆಲವು ತಂದೆ ತಾಯಿ ಬಿಡಲಿಲ್ಲ, ಬರಬೇಡ ಅಂತ ಹೇಳಿ. ಯಾರು ತಪ್ಪು ಮಾಡಿದವನು ಅವನು. ಸೊ ನೀವು ಇಡೀ ಕಮ್ಯುನಿಟಿ ಅನ್ನೋ ಒಂದು ವರ್ಗಕ್ಕೆ ಅದು ನೀವು ರಾಜಕೀಯ ಏನು ಸಂದೇಶ ಕೊಡ್ತೀರಿ ಸಮುದಾಯದ ಯುವಕರಿಗಾಗಲಿ ಜನರಿಗಾಗಲಿ ಏನು ಸಂದೇಶವನ್ನು ಕೂಡ ರಮಣೆ ಮಾಡ್ತೀರಿ? ಒಂದು, ಭಾರತ ದೇಶ ನಮ್ಗೆ ಎಲ್ಲಿ ಕೂಡ ಸಿಕ್ಕಲಿಕ್ಕಿಲ್ಲ. ಎರಡನೇದು, ನಾವೆಲ್ಲರೂ ಕೂಡ ಸಮಸ್ಯೆಯನ್ನು ಬಗೆಹರಿಸುವ ಆಗಬೇಕು ಹೊರತು ಸಮಸ್ಯೆಯಲ್ಲಿ ಸಮಸ್ಯೆ ಸೃಷ್ಟಿಸುವರಾಗಬಾರ್ದು. ನಮ್ಮಲ್ಲಿ ನಕಾರಾತ್ಮಕ ಅಲ್ಲ ಸಕಾರಾತ್ಮಕ ಚಿಂತನೆ ಅಲ್ಲದೆ ನಮಗೆ ನಕಾರಾತ್ಮಕ ಇರಬಾರ್ದು. ನಮಗೆ ತೊಂದರೆ ಕಷ್ಟ ಇದೆಲ್ಲ ಬರ್ತದೆ, ಅದನ್ನು ನಾವು ಸಕಾರಾತ್ಮಕ ಆಲೋಚನೆ ಮಾಡಿಕೊಂಡು ಎಲ್ಲ ಹಿರಿಯರ ಕಿರಿಯರ ಧಾರ್ಮಿಕ ಮುಖಂಡರ ಸಲಹೆ ಪಡೆದುಕೊಂಡು ಅದನ್ನು ನಾವು ಸಮರ್ಪಕವಾಗಿ ಎಲ್ಲ ಜಾತಿ ವರ್ಗದ ಪ್ರೀತಿ ವಿಶ್ವಾಸ ಕಲಿಸಿಕೊಂಡು ನಾವು ಜೀವನ ನಡೆಸುವಂಥ ವಿಚಾರವನ್ನು ನಾವು ಇವತ್ತು ಹಮ್ಮಿಕೊಳ್ಬೇಕು. ಇದು ನಮ್ಮ ಒಂದು ಸಮುದಾಯ ಅಂತಲ್ಲ, ಎಲ್ಲ ಸಮುದಾಯ. ನಾನು ಹೇಳೋದು ಇಷ್ಟೇ, ನಾವು ನಮ್ಮ ಭವಿಷ್ಯದ ಪೀಳಿಗೆ ಒಂದು ಉತ್ತಮ ಸಮಾಜ ಕೊಟ್ಟು ನಾವು ಮುಂದೆ ಹೋಗಬೇಕು. ನಾವೇನು ಪರ್ಮನೆಂಟಾ? ಕೆಲ ಯುವಕರು ಮಾಡುವ ಸ್ಟೈಲ್, ಅವ್ರು ಮಾತಾಡೋ ವೇಗ ನಾವು ಪರ್ಮನೆಂಟ್ ಇಲ್ಲಿದ್ದ ಅಂತ ಇರ್ತಾರೆ. ನೀವು ಕೆಲ ಯುವಕರ ಕೇಳಿ ಅಂತೆ, ಅವನು ಅರ್ಜೆಂಟ್ ಇರ್ತಾರೆ, ಭಯಂಕರ ಬ್ಯುಸಿ ಅವನು, ಒಮ್ಮೆ ನಿಲ್ಲಿಸಿ ಅಂತೆ, ಎಲ್ಲಿಗೆ ಹೋಗ್ತಿದ್ದೆ ಅಂತೇಳಿ. ಅವನಿಗೆ ಗೊತ್ತಿಲ್ಲ ಅವನು ಎಲ್ಲಿ ಹೋಗ್ತಾನೆ ಅಂತೇಳಿ, ಅವನಿಗೆ ಗೊತ್ತಿಲ್ಲ ಏನೋ ಒಂದು ಮಾಡ್ತಂತೇಳಿ. ಸೊ ನಾವು ಕರೆಕ್ಟ್ ಇರಬೇಕು, ನಾವಿದ್ದಾಗ ಮಾತ್ರ ನಾವು ಬೇರೆ ಕರೆಕ್ಟ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ನಾವು ಹಿರಿಯರ ಮತ್ತು ಧಾರ್ಮಿಕ ಮುಖಂಡರ ಮಾರ್ಗದರ್ಶನದಲ್ಲಿ ಯೋಜನೆ ಹೋದರೆ ಮಾತ್ರ ಈ ದೇಶಕ್ಕೆ ಇವತ್ತು ಭವಿಷ್ಯ ಇದೆ ಅಂತ ಹೇಳಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎಸ್, ಭಾಳ ವಂಡರ್ಫುಲ್ ಇಂಟ್ರಾಕ್ಷನ್. ಒಂಥರ ವಿಕಿಪೀಡಿಯಾ ಮುಂದೆ ಕೂತ್ಕೊಂಡಂಗೆ ಯಾವುದೇ ವಿಚಾರ ಕೇಳಿದ್ರು ಕೂಡ ಸ್ಪಷ್ಟವಾಗಿ ಮಾತಾಡ್ತೀರಿ. ಆಮೇಲೆ ತಿಳುವಳಿಕೆ ಇರ್ತಕ್ಕಂಥ ರಾಜಕಾರಣಿಗಳು ಅಂದಾಗ ಯಾವಾಗ ವಿಷಯ ತಿಳಿದಿರ್ತಾರೆ ಅವಾಗ ಮಾತಾಡಿದ್ರೆ ಮಾತ್ರ. ನಾನು ಇಲ್ಲಿ ಕೂತ್ಕೊಂಡು ಇವತ್ತು ಭಗವದ್ಗೀತೆ ಓದಿದ್ರೆ ಅದ್ರ ಬಗ್ಗೆ ಕಾಮೆಂಟ್ ಮಾಡಬೇಕು, ಕುರಾನ್ ಓದಿದ್ರೆ ಅದ್ರ ಬಗ್ಗೆ ಕಾಮೆಂಟ್ ಮಾಡಬೇಕು, ಬೈಬಲ್ ಓದಿದ್ರೆ ಕಾಮೆಂಟ್ ಮಾಡಬೇಕು, ಅಂದರೆ ಯಾವುದು ಓದಿ ಅದ್ರ ಬಗ್ಗೆ ಕಾಮೆಂಟ್ ಮಾಡಬಾರ್ದು. ಸೊ ಹಾಗೆ ನೋಡಿದಾಗ ನಾವು ಯಾವುದೇ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ಸರಾಗವಾಗಿ ಯುಟಿಕಾದವರು ಭಾಳ ಉತ್ತರ ಕೊಟ್ಟರು. ಭಾಳ ಖುಷಿಯಾದಂಥ ಸನ್ನಿವೇಶ, ಯಾಕೆಂದರೆ ಲೈಕ್ ಸಂದರ್ಶನದಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಸಹ ಸ್ಪಷ್ಟವಾಗಿ ಉತ್ತರವನ್ನು ಕೊಟ್ರಿ. ಅಂತಿಮ ಘಟ್ಟ ಈಗ ನಾನು ಕೂಡ ನಿಮ್ಗೊಂದು ಅಭಿನಂದನೆ ಕೃತಜ್ಞತೆ ಸಲ್ಲಿಸ್ತೇನೆ ನಿಮ್ಮ ಮೀಡಿಯಾದವರಿಗೆ. ಯಾಕೆ ನಾವು ಬೇರೆ ಬೇರೆ ಕಂಟ್ರಿ ಕೂತಾಗ ಎಲ್ಲ ಕೂಡ ಆ ಪೊಲಿಟಿಕ್ಸ್ ಹೇಗೆ ಇವನ್ ಹೇಗೆ ಅವನ್ ಹೇಗೆ ಅಂತೇಳಿ ಸಮಸ್ಯೆಯಲ್ಲಿ ಇವತ್ತು ಈ ಚರ್ಚೆ ಅಲ್ಲದೆ ಸಕ್ಕ ಜನರಿಗೆ ಪ್ರಯೋಜನ ಆಗುವಂತ ಜನರ ಮನಸ್ಸಲ್ಲಿರುವಂತ ಪ್ರಶ್ನೆಗಳನ್ನು ಕೇಳಿ ಜನರಿಗೆ ಮಾಹಿತಿ ಕೊಡುವಂತದ್ದು ಇಂಟ್ರಿ ಈ ಕಾಲಘಟ್ಟದಲ್ಲಿ ಬಹಳ ಕಡಿಮೆ ಅಂತ. ನೀವು ನಿಮ್ಮ ಮಾಧ್ಯಮ ಇವತ್ತು ಒಂದು ಮಾಡೆಲ್ ಆಗಿದ್ದುಕೊಂಡು ಬಹುಶಃ ಯಾವುದೇ ಒಂದು ಬರೇ ಒಂದು TRP ಜಾಸ್ತಿ ಮಾಡ್ಲಿಕ್ಕೆ ಅಥವಾ ಇನ್ನೊಂದು ಹೆಡ್ಲೈನ್ಗೆ ಬೇಕಾಗಿ ಅಥವಾ ಬ್ರೇಕಿಂಗ್ ನ್ಯೂಸ್ಗೆ ಬೇಕಾಗಿ ಅಂತ ಯಾವುದೇ ನಿಮ್ಮ ಪ್ರಶ್ನೆ ಕೂಡ ನಮಗೆ ನೀವು ಜನರಿಗೆ ಬೇಕಾಗುವಂಥ ಮತ್ತು ಎಲ್ಲ ರೀತಿಯಿಂದ ಸಮಾಜ ಒಲಿತಾಗುವಂಥ ಪ್ರಶ್ನೆ ತಾವು ಕೇಳಿದ್ದೀರಿ. ಎಸ್ ಸರ್, ಥ್ಯಾಂಕ್ ಯು.